ಚಾನಲ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ಹಾಗೆ ಎಲ್ಲರಿಗೂ ಹ್ಯಾಪಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಹಬ್ಬ ಅಲ್ವಾ, ಸೊ ಹಂಗಾಗಿ ಸ್ವಲ್ಪ ಸೀರೆ ಎಲ್ಲ ಉಟ್ಕೊಂಡು ಸ್ವಲ್ಪ ಮೇಕಪ್ ಎಲ್ಲ ಮಾಡ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಸ್ಯಾರಿ ನನಗೆ ಅಕ್ಕ ಕೊಡಿಸಿರೋದು. ತುಂಬ ದಿನ ಆಯಿತು ಸೀರೆ ಉಟ್ಟಿಲ್ಲ, ಸೀರೆ ತುಂಬ ಇದೆ ಉಡ್ತಾ ಇಲ್ಲ. ನೋಡಿ, ನಾನು ಸಿಂಪಲಾಗಿ ಲೈಟಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ, ರೀಲ್ಸ್ ಕೂಡ ಮಾಡಿದ್ದೀನಿ, ಅದನ್ನು ಸಹ ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕೂಡ ನನಗೆ ಹೇಳಿ ಆಯಿತಾ. ತುಂಬ ಬಿಸಿಲಿದೆ ಹೊರಗಡೆ. ಬೆಳಿಗ್ಗೆ 9 ಗಂಟೆ ಹಾಗೆ ಫುಲ್ ಸಿಡ್ಲೆಲ್ಲ ಇದ್ದಿತ್ತು. ಇವಾಗ 11 ಗಂಟೆ ಆಯಿತು. ಮತ್ತೆ ನೋಡಿ ಮಳೆ ಮೋಡ ಆಯಿತು, ಮಳೆ ಬರೋ ಥರ ಗುಡ್ಗೆಲ್ಲ ಬರ್ತಾ ಉಂಟು. ಒಂದು ಪಪ್ಪಳೆ ಹಣ್ಣು ಆಯ್ತು ನೋಡಿ, ಇಲ್ಲಿ ಒಂದಾಗಿದೆ, ಕೊಯ್ಲಿಕ್ಕೆ ಉಂಟು ಅದನ್ನು. ಪಪ್ಪಳೆ ಹಣ್ಣನ್ನು ತಿನ್ನುವ ಅಂತ ಬನ್ನಿ, ಕಟ್ ಮಾಡುವ. ಇದು ನೋಡಿ, ಏನೋ ಡಿಫ್ರೆಂಟ್ ಆಗಿದೆ ನೋಡಿ ಒಳಗಡೆ. ಯಾವ ಥರ ಇದೆ ತೋರಿಸ್ತೀನಿ ನೋಡಿ ಬ್ಯಾಕ್ ಕ್ಯಾಮ್ರಾದಿಂದ. ನೋಡಿ ಇದ್ರೊಳಗೆ ಯಾವ ರೀತಿ ಇದೆಯಾ ನೋಡಿ, ಬೆಳ್ಳುಳ್ಳಿ ರೀತಿ ಇದೆ ನೋಡಿ. ಯಬ್ಬಾ, ಕೆಲಸ ಫುಲ್ ಕೆಲಸ. ಸರಿ, ಗುಡ್ ಬಾಯ್. ಇಲ್ಲಿ ತಕಬ ಅಮ್ಮಂಗೆ ಕೊಡಿಗ, ಇಲ್ಲಿ ಕೊಡು ಅಮ್ಮ. ಜಾಣೆ. ಮಳೆ ಬಂದು ಯಾವ ರೀತಿ ಆಯ್ತು ನೋಡಿ, ಸ್ವಲ್ಪ ಸ್ವಲ್ಪ ಮಳೆ ಬಂದಿತ್ತು. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.